ಆಚಾರ್ಯ ಎಜುಕೇಷನ್ ಟ್ರಸ್ಟ್ ಸಮರ್ಪಿಸುವ ಸುಭಾಷಿತ ಸಮಯಕ್ಕೆ ತಮಗೆಲ್ಲರಿಗೂ ಕೂಡ ಹಾರ್ದಿಕ ಸ್ವಾಗತ, ಸುಸ್ವಾಗತ. ನಾನು ಡಾಕ್ಟರ್ ಭೀಮಸೇನಾಚಾರ್ಯ ಮಳಗಿ. ಇವತ್ತಿನ ಸುಭಾಷಿತ, ಭವಂತಿ ನಮ್ರಾಸ್ತರವ ಫಲಾಗಮೈ ನವಾಂಬುಬಿರ್ದೂರ ವಿಲಂಬಿನೋ ಘನಾ ಅನುದ್ಧತಾ ಸತ್ಪುರುಷಾ ಸಮೃದ್ಧಿಭಿಃ ಸ್ವಭಾವ ಏವೈಷ ಪರೋಪಕಾರಿಣಾ. ಮಹಾಕವಿ ಕಾಳಿದಾಸ, ಕವಿರತ್ನ ಕಾಳಿದಾಸ ರಚನೆ ಮಾಡಿದ ಅದ್ಭುತವಾದ ಸುಭಾಷಿತ ಇದು. ಅವನು ಬರೆದ ಉತ್ತಮ ನಾಟಕ ಅಭಿಜ್ಞಾನ ಶಕುಂತಲ ಏನಿದೆ, ಆ ಅಭಿಜ್ಞಾನ ಶಕುಂತಲದಲ್ಲಿ ಕಾಳಿದಾಸ ಹೇಳಿದ ಉತ್ತಮ ಶ್ಲೋಕ. ಸಜ್ಜನರು ಪರೋಪಕಾರಿಗಳಾಗಿರ್ತಾರೆ, ಪರೋಪಕಾರಿಗಳಾಗಿರುವಾಗಲೂ ಕೂಡ ಉದ್ಧಟರಾಗದೆ, ತಮಗೆ ಸಂಪತ್ತು ಬಂದಾಗ ಉದ್ಧಟರಾಗದೆ ತಮ್ಮ ಸಂಪತ್ತನ್ನು ವಿನೀತರಾಗಿ ಹೋಗಿ ಅವಶ್ಯ ಇದ್ದವರಿಗೆ ದಾನ ಹೇಗೆ ಮಾಡ್ತಾರೆ ಅನ್ನೋದನ್ನು ಕಾಳಿದಾಸ ನಿರೂಪಣೆ ಮಾಡತಕ್ಕಂತಹ ಶ್ಲೋಕ ಇದು. ಏನು ಶ್ಲೋಕದ ಅರ್ಥ? ಭವಂತಿ ನಮ್ರಾಹ ತರವಹ ಫಲಾಗಮೈಹಿ ನವಾಂಬುಬಿರ್ದೂರ ವಿಲಂಬಿನೋ ಘನಾಹ ಅನುದ್ಧತಾಹ ಸತ್ಪುರುಷಾಹ ಸಮೃದ್ಧಿಭಿಃ ಸ್ವಭಾವ ಏವ ಏಷಃ ಪರೋಪಕಾರಿಣ. ಅಂದರೆ ಏನಂತ ಅರ್ಥ, ಒಂದು ಮರ ಇದೆ, ಉಪಮಾ ಕಾಳಿದಾಸಸ್ಯ, ಉಪಮೆ ಕೊಡಲಿಕ್ಕೆ ಕಾಳಿದಾಸನಿಗೆ ಸರಿಸಾಟಿ ಕಾಳಿದಾಸನೇ, ಉಪಮಾಲಂಕಾರದಲ್ಲಿ ಎತ್ತಿದ ಕೈ ಕಾಳಿದಾಸಂದು. ಒಂದು ವಿಷಯವನ್ನು ನಿರೂಪಣೆ ಮಾಡಬೇಕಾದರೆ ಹಲವಾರು ಉಪಮೆಗಳನ್ನು ಕೊಡ್ತಾನೆ, ಇದು ಅವನ ಶೈಲಿ, ಅವನ ವೈಶಿಷ್ಟ್ಯ. ಕಾಳಿದಾಸ ಇಲ್ಲಿ ಸಜ್ಜನರ ಈ ಸ್ವಭಾವ, ಉದ್ಧಟರಾಗದೆ ಸಂಪತ್ತು ಬಂದಾಗ ಉದ್ಧಟರಾಗದೆ ಯಾರಿಗೆ ಅವಶ್ಯ ಇದೆ ಅವರ ಹತ್ತಿರ ಹೋಗಿ ಸಂಪತ್ತನ್ನು ಕೊಡ್ತಾರೆ ಅಂತ ಹೇಳಲಿಕ್ಕೆ ಕಾಳಿದಾಸ ಎರಡು ಉದಾಹರಣೆಗಳನ್ನು ಕೊಟ್ಟ. ಮೊದಲನೆಯದಾಗಿ ಗಿಡಗಳು. ಭವಂತಿ ನಮ್ರಾಹ ತರವಹ ಫಲಾಗಮೈಹಿ, ಗಿಡಗಳಿದೆ, ಆ ಗಿಡದಲ್ಲಿ ಹೂವು ಹೂವಾಗಿ ಹಣ್ಣಾಗಿವೆ, ಗಿಡದ ತುಂಬೆಲ್ಲ ಹಣ್ಣಿದೆ, ಅರ್ಥಾತ್ ಸಮೃದ್ಧಿಯಾಗಿ ಸಂಪತ್ತಿದೆ, ಬೇಕಾದಷ್ಟು ಫಲ ಬಂದಿದೆ. ಫಲ ಬಂದಾಗ ಉದ್ಧಟರಾಗಿ ಮೇಲೆ ಮುಖ ಮಾಡುವುದಿಲ್ಲ ಗಿಡಗಳು, ಕಿಂತು ನಮ್ರಾಹ ಕೆಳಗೆ ಬಾಗಿ ಮುಖ ಮಾಡಿ, ಕೆಳಗೆ ಮುಖ ಮಾಡಿ ತಾನು ಸ್ವೀಕರಿಸದೇ ಇದ್ದರೂ ಕೂಡ ಇತರರಿಗೆ ಫಲವನ್ನು ಬಾಗಿ ಕೊಡುತ್ತದೆ. ಭವಂತಿ ನಮ್ರಾಹ ತರವಹ ಫಲಾಗಮೈಹಿ, ಗಿಡಗಳು ಹಣ್ಣುಗಳನ್ನು ಹೊಂದಿದಾಗ, ಫಲವನ್ನು ಹೊಂದಿದಾಗ ಉದ್ಧಟರಾಗದೆ ತಾನು ಬಾಗಿ ಇನ್ನೊಬ್ಬರಿಗೆ ಸಹಾಯವನ್ನು ಮಾಡುತ್ತದೆ. ಅದೇ ರೀತಿಯಾಗಿ ನವಾಂಬುಬಿರ್ದೂರ ವಿಲಂಬಿನೋ ಘನಾಹ, ನವಾಂಬುಬಿಹಿ ಹೊಸ ನೀರನ್ನು ಹೊಂದಿರತಕ್ಕಂತಹ ಮೋಡಗಳು, ನಿಮಗೆ ನೀರು ಬೇಕು ಅಂದರೆ ನನ್ನ ಹತ್ರ ಬರ್ರಿ, ನನ್ನ ಹತ್ರ ಬಂದು ನೀರು ತುಂಬಿಕೊಂಡು ಹೋಗ್ರಿ ಅಂತ ಹೇಳುವುದಿಲ್ಲ, ಕಿಂತು ತಾನೇ ದೂರ ಚಲಿಸಿ ಕೆಳಗೆ ಮುಖ ಮಾಡಿ ನೀರನ್ನು ಸುರಿಸ್ತದೆ. ನೋಡಿ ಎಂತಹ ಉದಾಹರಣೆ, ಒಂದು ಗಿಡ ಮತ್ತೊಂದು ಮೋಡ, ಎರಡೂ ಕೂಡ ತಮ್ಮಲ್ಲಿ ಸಂಪತ್ತು ಇರುವಾಗ ತಮಗಾಗಿ ಉಪಯೋಗಿಸದೆ, ಇನ್ನೊಬ್ಬರಿಗೆ ಕೊಡುವಾಗ ಉದ್ಧಟತನವನ್ನು ತೋರಿಸದೆ ತಾವಾಗಿಯೇ ಬಾಗಿ ಅವರಿದ್ದಲ್ಲೇ ಹೋಗಿ ಹೇಗೆ ಕೊಡ್ತದೋ ಹಾಗೇನೆ ಸಜ್ಜನರು ಕೂಡ ನಿನಗೆ ಅವಶ್ಯಕತೆ ಇದ್ದರೆ ನನ್ನ ಹತ್ರ ಬಾ ಅಂತ ಹೇಳಲಾರ್ದೇನೆ, ನಿನಗೆ ಬೇಕಾ ತಗೋ ಅಂತ ಗರ್ವವನ್ನು ತೋರಿಸಲಾರ್ದೇನೆ ಅನುದ್ಧತಾ ಸತ್ಪುರುಷಾಹ ಸಮೃದ್ಧಿವಿಹಿ, ಒಳ್ಳೆ ಸಂಪತ್ತನ್ನು ಹೊಂದಿರತಕ್ಕಂತಹ ಸಜ್ಜನರು ಕೂಡ ಉದ್ಧಟರಾಗದೆ ಆ ಗಿಡಗಳಂತೆ ಆ ಮೋಡಗಳಂತೆ ವಿನೀತರಾಗಿ ಅವರಿದ್ದಲ್ಲೇ ಹೋಗಿ ಅವರಿಗೆ ಸಹಾಯವನ್ನು ಮಾಡ್ತಾರೆ ಎಂಬುದಾಗಿ ಮಹಾಕವಿ ಕಾಳಿದಾಸ ಏನೊಂದು ಅದ್ಭುತವಾದ ಸುಭಾಷಿತವನ್ನು ಹೇಳಿದ. ಈ ಸುಭಾಷಿತದ ಅರ್ಥ ಕೇವಲ ತಿಳಿದರೆ ಆಗದು, ಜೀವನದಲ್ಲಿ ಅನುಷ್ಠಾನಕ್ಕೆ ಬರಬೇಕು. ಹಾಗೆ ನಾವು ಕೂಡ ನಮಗಿರುವ ಸಂಪತ್ತನ್ನು, ನಮ್ಮಲ್ಲಿರುವ ಸಂಪತ್ತನ್ನು ನಾವು ಅವಶ್ಯ ಇರುವವರಿಗೆ ಅವರಿದ್ದಲ್ಲೇ ಹೋಗಿ ದಾನ ಮಾಡಿ ಗಿಡದಂತೆ ಮೋಡದಂತೆ ನಾವು ಕೂಡ ಜೀವನದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡೋಣ ಎಂಬುದಾಗಿ ಹೇಳ್ತಾ ಇವತ್ತಿನ ಸುಭಾಷಿತ ಸಮಯವನ್ನು ಭಗವಂತನಲ್ಲಿ ಸಮರ್ಪಣೆಯನ್ನು ಮಾಡೋಣ. ಆ ಬುದ್ಧಿ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲೂ ಬರಲಿ. ಶ್ರೀಕೃಷ್ಣ ಅರ್ಪಣಮಸ್ತು.
ಮಧ್ವೇಶ ಅರ್ಪಣಮಸ್ತು. ಜೈ ಹಿಂದ್, ಜೈ ಕರ್ನಾಟಕ.